इस जगह को कामयाब कर मौला, सेहत और तंदुरुस्ती रख मौला, सेहत और तंदुरुस्ती रख मौला, इसमें काम करने वाले के एहतियात कर मौला, इनके हर मुश्किल का आसान कर मौला, इस छानान को कामयाबी कर मौला, छानान को कामयाबी कर मौला, खैर बरकत अता फरमा दे मौला, खैर बरकत अता फरमा दे मौला, जालिमों से बचा मौला, जादूगरों से बचा मौला, हर मुश्किल को आसान कर मौला, करोना बीमारी को खत्म कर मौला, दुनिया में करोना बीमारी को खत्म कर मौला, तू आलमुल गायब है मौला, तू सत्तर माँ की माया रखने वाला है मौला, हम पे करम कर मौला, हम पे करम कर मौला, हम पे करम कर मौला, हमारे अगले पीछे गुनाह को माफ कर दे मौला, कयामत के दिन हमारी गुनाह को माफ कर दे मौला, खबर के अजाब से बचा मौला, दुनिया की नजर से बचा मौला, जालिमों से बचा मौला, काफिरों से बचा मौला, हर मुश्किल का आसान कर मौला, हमारी दुआ को कबूल कर मौला, इस गांव में अमन रख मौला, एकता ही मोहब्बत रख मौला, इस गांव में अमन समन रख मौला, एकता ही मोहब्बत रख मौला, करम कर मौला, रहम कर मौला, हबीब के सदके में, तेरी औलिया अल्लाह के सदके में, अबू उस्मानी के सदके में, ख्वाजा मोइनुद्दीन के सदके में, निजामुद्दीन औलिया के सदके में, नसरुद्दीन चिराग दिल्ली के सदके में, बंदा नवाज के सदके में, अमीनुद्दीन आला के सदके में, ख्वाजा लिंगा के सदके में, करम कर मौला, रहम कर मौला, तेरे हबीब के नालेन का सदका अता कर मौला, तेरे हबीब के नालेन का सदका अता कर मौला, हमारी दुआ को कबूल कर मौला, हमारी काम को कामयाबी कर मौला, सेहत और तंदुरुस्ती रख मौला, अल्लाह इन्ना औलियाल्लाह वला वा अल्लाह पैगम्बरों की भला भाई मुश्किल कासन करे मकसद मुराद पूरा करे आपके लाल मरा क्या दादा फिर खादा लिंगा जगत गुरु हक लाला और लोगों तक ख्याल और ख्याल जाहिर करे और एकता ही मोहब्बत से रहे और मज़हब का भेदभाव ना रहे, किसी का मज़हब उसे प्यारा, किसका मज़हब उसे प्यारा, ये मज़हब अच्छा वो मज़हब गलत, ये गलत वो गलत, हम किसी को बोलने को था ये नहीं, ताकि हिंदुस्तान इंडिपेंडेंट है, चाहे वो कौन सा मज़हब इख्तियार करे या ना करे, उसकी मर्ज़ी का राजा है, हम किसी के बारे में हम खिलाफ़ बोलना नहीं चाहते।
लेकिन सब मजहब अपना समझते हम। एकता ये मोहब्बत, गांव में अमन रहना, मजहब का भेदभाव नहीं रहना, खिरकिरी नहीं रहना, परेशान नहीं रहना, फ्रैक्शन नहीं रहना, गड़बड़ नहीं रहना, सुकून की ज़िंदगी हर आदमी को जीने की हक है। सुकून की ज़िंदगी जीना है, किसी के खिलाफ बोलना नहीं, किसी का ये करना नहीं। सियासत अपनी जगह पर है, मजहब अपनी जगह पर है। मजहब को लेकर सियासत में नहीं मिलाना, ये मेरा बहुत बड़ा रिक्वेस्टिंग है, मेरा बहुत बड़ा ये है। मजहब अपनी जगह को, सियासत अपनी जगह, सियासत अपनी जगह, मजहब अपनी जगह। सियासत को लेकर मजहब में नहीं करना, मजहब को लेकर सियासत में नहीं मिलाना, उन्हें अलग इन्हें अलग। मजहब अपनी जगह पर, सियासत अपनी जगह पर। लोग किसी के खिलाफ मत बोलिए। और एकता ही ये गांव अमन है, इस तरह अमन रहने के लिए मैंने दुआ कर रहा हूँ, हमेशा दुआ करूँगा, हमेशा मैं आते रहूँगा, लोगों को हमेशा बोलते रहूँगा और समझाते रहूँगा। ये मेरी वसीयत है, खादर लिंगा साहब की वसीयत है। किसी मजहब को किसी के खिलाफ मत बोलिए, अपना मजहब अपना प्यारा। हम किसी के खिलाफ ऊंच नीच की बात नहीं करना, गरीब अमीर की बात नहीं करना। हमसे सबसे एकता ही मोहब्बत से रखना। इंसान इंसान की अदब करो, इंसान की मोहब्बत रखो। मजहब अपनी जगह पर है, इंसान अपनी जगह पर है। इंसान से बढ़ के कोई चीज़ नहीं है। जिन्हें अल्लाह ताला नायब बना के भेजे, हमारे को आँखें अच्छी दिए, कान अच्छी दिए। मजहब में हर मजहब वाला अपने अपने मजहब के एहतियात करे और प्यार मोहब्बत से रहे, गाँव को अमन रखे। ये मेरी दुआ है, और भी दुआ करूँगा ताकि कर्नाटक में ये मजहब का सीनेचर का एकता भाईचारे से मोहब्बत से प्यार से रहने के लिए मैंने दुआ कर रहा हूँ। ಮಾಡ್ಕೊಂಡು ಮತ್ತೆ ಕಲಿಬೇಕು, ನಾವು ದುಡ್ಡು ಸಂಪಾದನೆ ಮಾಡ್ರಿ, ಒಳ್ಳೆ ಬಟ್ಟೆ ತೊಡ್ಕೊಳ್ರಿ, ಒಳ್ಳೆ ಸೈಕಲ್ ಮೋಟರ್ ತಗೊಳ್ರಿ, ಎಲ್ಲರೂ ನಿಮ್ಗೆ ಏನು ಇದೆಯಲ್ಲ ಅದಂಗೆ ಒಳ್ಳೇದು ಮಾಡ್ರಪ್ಪ, ಇಂಥವೆಲ್ಲ ಬಿಟ್ಬಿಡ್ರಪ್ಪ ಅದನ್ನ ಅಂತ ಹೇಳಿ ಎಲ್ಲರಿಗೂ ಮಾಡಿರಿ. ಎಲ್ಲರದಲ್ಲಿ ಅದೇ ಹೇಳೋದು ನಾವು. ಅವ್ರು ಚೆನ್ನಾಗಿ ಮಾಡ್ಕೊಂಡು ತಿಂತಿದ್ದಾರೆ ನೋಡಿ, ಸಂತೋಷ ಆಗ್ತದೆ. ಇದರಿಂದ ಏನು ಲಾಭ ಇಲ್ಲ. ನೀನು ನನಗೂ ದಾಡಬೇಕು, ಮುಂಜಾನೆ ನೋಡಿ ನಿನ್ನ ಮಗ, ನಾನು ನೋಡಿ ನನ್ನ ಮಗ, ನೀನು ನೋಡು, ಹೌದಲ್ಲ? ಏನು ದೂರ ಅಲ್ಲ, ಅದರಿಂದ ಏನು ಲಾಭ ಏನೈತೆ ಬಿಡು? ನೀನು ಆರಲ್ಲಿ ಹೋಗಿ ತಿರುಗ್ತೀನಿ. ಅದಕ್ಕೆ ಅದನ್ನು ಬಿಟ್ಟು ಎಲ್ಲರೂ ಕೂಡಿ ಮಾಡ್ಕೊಂಡು ತಿಂಬಂದು ಕಲಿಬೇಕು. ನಾನು ದುಡ್ಡು ಸಂಪಾದನೆ ಮಾಡಿ ಪ್ರಪಂಚದಾಗ ದುಡ್ಡೇ ದೊಡ್ಡಪ್ಪ. ದುಡ್ಡಿನ ಯಾರು ಕೇಳೋರಿಲ್ಲ, ಗೆಳೆಯಂತ ಕೂಡ ಮನ್ಸಾಡ್ಬೇಕು, ರೊಕ್ಕ ಕೊಟ್ಟು ಬಿಟ್ಟು ಕರಿಬೇಕು ಅನ್ಸುತ್ತೆ ಲಾಸ್ಟಿಗೆ. ಏನಪ್ಪ ಈ ಕರುಣ ಬಂತು, ಏನಲ್ಲ ಯಾರನ್ನ ಮುಟ್ಟಿದ್ದ ಮನೆಯವ್ರುಗಳು ಹೋಗಲಿಲ್ಲ. ಅರೇ ಆ ಧರ್ಮ ಕೆಟ್ಟಿಬಿಟ್ಟ ಅಂತ ಪ್ರಪಂಚಕ್ಕೆ ಗುರ್ತಾಗ್ತದೆ. ಏನಪ್ಪ ನಮ್ಮ ಧರ್ಮಗಳು ಚೆನ್ನಾಗಿದ್ದೀವಿ, ಅರ್ಥಿದ್ದಿಲ್ಲ ಏನು? ನಾಲ್ಕು ಮಂದಿ ಒಳಗಿ ಕೊಟ್ಟರೆ ಅದು ಸ್ವರ್ಗ ಅಂತ ಹೇಳ್ತಿದ್ರು ಯಜಮಾನರು. ಇಲ್ಲೇ ನಾಲ್ಕು ಮಂದಿ ಕಲ್ತ್ರಲ್ಲಿ ನಿಮಗೆ ಸ್ವರ್ಗ ಇಲ್ಲ, ನಿಮಗೆಲ್ಲ ಸ್ವರ್ಗ ಅಂತಿದ್ರು. ಈಗ ಸ್ವರ್ಗ ಎಲ್ಲ ನಡ್ಕ ಐತೆ, ಇದು ಯಾಕೆ ದೊಬ್ಬಿತಿರ್ತಾರೆ ದೂರ್ಲಿಲ್ಲ ನಾಯಿನ ದೊಬ್ಬಂಗ. ಅದಕ್ಕೆ ದಯಮಾಡಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ. ಒಂದು ದಿವಸ ಹೋಗದೆ ಎಲ್ಲರೂ ಹೋಗದೆ, ಹಿಂದೆ ಎಲ್ಲರೂ ಹೋಗ್ಯಾರ, ನಾವು ಕೂಡ ಹೋಗದೆ. ಇರೋರು ಯಾರು ಪರ್ಮನೆಂಟ್ ಇರೋ ಟೆಂಪರರಿ ಪೋಸ್ಟ್ ಇದು ಇರೋವರೆಗೆ ನಮ್ಮದು ಕೈ ಕೊಟ್ಟಿದ್ದಾರೆ. ಯಾರು ಒಂದು ದಿವಸ ಇಟ್ಕೊಂಬಂದಿಲ್ಲ, ಸ್ವಚ್ಛನ ಯಾರು ಇಟ್ಕೊಂತಾರ? ಯಾರು ಬರಲಪ್ಪ ಅವನೇನು ಬರುತ್ತೆ ತಗೊಂಡೋಗ್ಬಿಡ್ರಿ, ಎತ್ತತ್ತು ಉಪವಾಸ ಇರೋದು ಅಂತಾರ. ಏನು ಇರೋವರೆಗೆ ಪ್ರೇಮ ಮಾಡ್ತಾರೆ, ಸ್ವಲ್ಪ ಅದಕ್ಕೆ ವ್ಯಾಲ್ಯೂ ಕೊಡೋದಿಲ್ಲ. ಎಲ್ಲಿ ಎತ್ತಿಬಿಡ ಬಾ, ಒಟ್ಟೆ ಎಷ್ಟೈತೆ, ಎತ್ತಿದ್ರೆ ಉಪವಾಸ ಇರ್ತಾರೆ, ಅವ್ರು ಬಂದು ಎದ್ದೇಳ್ತಾನ? ಎತ್ತಿಬಿಡು, ಹೇಳ್ತಾರಿಲ್ಲ ಯಜಮಾನ. ಇದ್ದಾಗ ಅವನಿಗೆ ಇರಲಿ ಇರಲಿ ಅಂತಾನ. ಅದಕ್ಕೆ ಇದು ಈ ವ್ಯಾಲ್ಯೂ ಇಲ್ಲಿದ್ದು ವಸ್ತು ಈಗ. ಅದಕ್ಕೋಸ್ಕರ ದಯಮಾಡಿ ಎಲ್ಲ ಒಳ್ಳೆ ಕೆಲಸ ಮಾಡ್ರಪ್ಪ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ. ನಾನು ದುಡ್ಡು ಸಂಪಾದನೆ ಮಾಡಿ ಜೀವನವನ್ನು ಒಳ್ಳೇದು ಮಾಡಿ, ನಿಮ್ಮ ಮಕ್ಕಳನ್ನ ಮನೇನ ನಿಮ್ಮ ಭವಿಷ್ಯತ್ತು ನೋಡ್ಕೊಳ್ಳಿ. ಇದೇ ಶಾಶ್ವತ ಇಲ್ಲ. ಇದು ಕಿಷ್ಕಿಂಧಾ ಪ್ರಕೃತಿ ಕಾ ಅನ್ಮೋಲ್ ಧರೋಹರ್ ಹೈ. यहाँ की संस्कृति लाखों बरस से जीव और मानव पूरे जीव में एक सौहार्दपूर्ण प्रेमपूर्ण वातावरण कैसे बने, इसका एक अनुपम उदाहरण किष्किंधा से मिलता. राम जी के समय में बंदर भालू जीव जंतु सभी राम जी के अनुयायी कैसे हुए, इसका जीता जागता उदाहरण किष्किंधा है. बीच में कुछ
लोग इस नाम को भूलते गए और आज एक सिर्फ किताबों में दर्ज नाम महसूस होता, किष्किंधा पुराने ग्रंथों में दर्ज महसूस होता, परंतु जो इन्होंने आज हम किष्किंधा नाम के स्टूडियो में बैठे, चैनल टीवी चैनल के स्टूडियो में बैठे हैं, इन्होंने बहुत महत्वपूर्ण दुस्साहस किया है जो किष्किंधा के नाम से चैनल बना करके लोगों में पुरानी संस्कृति, पुरानी एक जीव के प्रति मानव का क्या दायित्व है और मानव के प्रति जीव का क्या दायित्व है, उस शब्द को चरितार्थ करने के लिए इन्होंने बीड़ा उठाया है, संकल्प लिया है। ये हम सब के लिए बड़ी महत्वपूर्ण चीज़ है, महत्वपूर्ण समय है और हम सब उम्मीद करते हैं जो किष्किंधा के प्राकृतिक समर्पित वातावरण को इस चैनल के माध्यम से अपने जीवन में अपनाएं और इस चैनल को हर एक चीज एक ऐतिहासिक होना होगा। और लोग आप सबसे अनुरोध है जी, इनको उत्साह बढ़ावे, उत्साहित करें, जो आपको हर एक नई चीज किष्किंधा के बारे में, इस क्षेत्र के बारे में और राजनीति, सामाजिक, व्यवहारिक और ऐतिहासिक, धार्मिक सभी चीज़ के बारे में ये लोग बताएंगे आपको। और इनको ईश्वर से भी प्रार्थना करते हैं जो सभी लोग ईश्वर की कृपा बना रहे और सभी लोग इस चैनल को अपना चैनल समझ करके इनका प्रेम, इनके प्रति, इस चैनल के प्रति प्रेम बरसाते रहें, ये हमारी शुभकामना है। ಕರ್ತನಲ್ಲಿ ದೇವರಲ್ಲಿ ಪ್ರೀತಿ ಉಳ್ಳಂಥ ಜನರೇ, ಈ ಸಮಯದಲ್ಲಿ ವಿಶೇಷವಾಗಿ ಈ ಒಂದು ಕಿಷ್ಕಿಂಧಾ ಟಿ ವಿ ಇದರ ಒಂದು ಶುರುವಾತಿಗೋಸ್ಕರ, ಪ್ರಾರಂಭೋತ್ಸವಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿ ಬಂದಿದ್ದೇವೆ. ವಿಶೇಷವಾಗಿ ಇವತ್ತು ಇಲ್ಲಿ ಕುಳಿತಂಥ ಕೆಲವು ಗಣ್ಯರು, ಶಾಮಿದ್ ಮನಿಯಾರ್ ಅನ್ನುವಂಥ ಸಹೋದರರು ಮತ್ತು ಸೈಯದ್ ಅಲಿ ಅನ್ನುವಂಥ ಅವರು ಈ ಒಂದು ಕಿಷ್ಕಿಂಧಾ ಟಿ ವಿಯ ಓನರ್ ಆಗಿರುವಂಥವರು, ಮತ್ತು ಗದ್ವಾಲ್ ಕಾಸಿಂ ಸಾಬ್ ಅವರು, ಆಮೇಲೆ ಜನಾದ್ರಿ ದೊಡ್ಡಯ್ಯ ಮತ್ತು ರಾಜೇಂದ್ರ ಕೊಠಾರಿ, ಮೊಹಮ್ಮದ್ ಜಬೀರ್ ಮತ್ತು ಸರ್ವೇಶ್ವರ ಸೆಂಟ್ ಪಾಲ್ ಸ್ಕೂಲ್ನ ಮುಖ್ಯಸ್ಥರು ಎಲ್ಲರಿಗೂ ಸಹಿತ ನಾವು ದೇವ ಯೇಸು ಸ್ವಾಮಿ ಹೆಸರಿನಲ್ಲಿ ವಂದನೆ ಸಲ್ಲಿಸುವಂಥವನಾಗಿದ್ದೇನೆ. ಈ ಸಮಯದಲ್ಲಿ ವಿಶೇಷವಾಗಿ ಒಂದು ಅಮೂಲ್ಯವಾದಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕಾಗಿ ದೇವರಿಗೆ ನಾನು ಸ್ತೋತ್ರ ಹೇಳ್ತೇನೆ. ಮತ್ತು ವಿಶೇಷವಾಗಿ ಈ ಒಂದು ಚಾನಲ್ನ ಮೂಲಕವಾಗಿ ನಾವು ಬಂದು ಕೂತ್ಕೊಂಡಾಗ ಸಹಜವಾಗಿ ಮಾತನಾಡ್ತಾ ಇರುವಂಥ ಸಮಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಏನೆಂದರೆ ಆಧ್ಯಾತ್ಮಿಕ ಕಾರ್ಯಕ್ರಮಗಳ ವಿಷಯದಲ್ಲಿ ಆಗಲಿ ಮತ್ತು ಎಜುಕೇಷನ್ ವಿಷಯದಲ್ಲಿ ಆಗಲಿ, ಸಾಮಾಜಿಕ ಕಾರ್ಯಕ್ರಮಗಳ ವಿಷಯದಲ್ಲಿ ಆಗಲಿ, ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವುಗಳೆಲ್ಲವೂ ಸಹಿತ ಸಾಕಾರ ಆಗಬೇಕು ಎಂಬುದಾಗಿ ಮಾತನಾಡ್ತಿರೋ ಸಮಯದಲ್ಲಿ ಬಹಳ ಸಂತೋಷ ಆಯಿತು. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಮತಭೇದಗಳು ಮತ್ತು ಅನೇಕ ಕಡೆಗಳಲ್ಲಿ ಒಬ್ಬರನ್ನ ಕಂಡರೆ ಒಬ್ಬರಿಗೆ ಆಗಲಾರದಂತಹ ಆ ಒಂದು ಕೆಟ್ಟ ಸಂಸ್ಕೃತಿ ಇದು ಈ ಜಗತ್ತಿನಲ್ಲಿ ಈ ಸಮಯದಲ್ಲಿ ಬೆಳೀತಾ ಇರಬೇಕಾದ್ರೆ ಎಲ್ಲ ಧರ್ಮಗಳನ್ನು ಸಹಿತ ಜೊತೆಯಾಗಿ ಸೇರಿಸಿಕೊಂಡು ಎಲ್ಲ ಧರ್ಮದವರೂ ಸಹಿತ ಒಂದು ಐಕ್ಯದಲ್ಲಿದ್ದುಕೊಂಡು ಒಂದು ಅದ್ಭುತವಾದಂಥ ಒಂದು ಕಾರ್ಯವನ್ನು ಸಮಾಜಕ್ಕೆ, ಒಂದು ಕೊಡುಗೆಯನ್ನು ಸಮಾಜಕ್ಕೆ ಕೊಡಬೇಕನ್ನುವಂಥ ಒಂದು ಶ್ರೇಷ್ಠವಾದ ಪರಿಕಲ್ಪನೆ, ಅದನ್ನೇನು ನಮ್ಮ ಸಯೀದ್ ಅಲಿಯವರು ಮತ್ತು ಗದ್ವಾಲ್ ಕಾಸಿಂ ಸಾಬ್ ಅವರು ಮತ್ತು ಇಲ್ಲಿಂಥ ಎಲ್ಲ ಗಣ್ಯರು ಸೇರಿ ಆಲೋಚನೆ ಮಾಡಿದ್ದಾರೋ, ಅದಕ್ಕೆ ನಾನು ನಿಜವಾಗಿಯೂ ಸಹಿತ ಅಭಿನಂದನೆ ಸಲ್ಲಿಸುವಂಥವನಾಗಿದ್ದೇನೆ. ಮತ್ತು ಈ ಸಮಯದಲ್ಲಿ ಈ ಒಂದು ಟಿ ವಿ ಕಾರ್ಯಕ್ರಮ, ಇನ್ನು ಮೇಲೆ ನಡೆಯುವಂಥ ಕಾರ್ಯಕ್ರಮ ಇದು, ವಿಶೇಷವಾಗಿ ದೇವರು ಇದನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾವು ದೇವರ ಹತ್ರ ಬೇಡಿಕೊಳ್ಳುವಂಥವರಾಗಿದ್ದೇವೆ. ಮತ್ತು ಇದು ಶುರು ಆಗುವುದರಿಂದ ಹಿಡಿದು ಇದು ಇನ್ನು ಮುಂದೆ ಅಭಿವೃದ್ಧಿಯ ಮಾರ್ಗದಲ್ಲೇ ಮುಂದೆ ಸಾಗ್ತಾ ಹೋಗಬೇಕು. ಇದು ನಾನು ಅವಾಗ ಹೇಳ್ತಾ ಇದ್ದರು, 5 ಜಿಲ್ಲೆಗಳಲ್ಲಿ ನಾವು ಟಾರ್ಗೆಟ್ ಮಾಡಿದ್ದೇವೆ ಎಂಬುದಾಗಿ, 5 ಜಿಲ್ಲೆ ಅಲ್ಲ, ಪೂರ್ತಿ ಕರ್ನಾಟಕ ರಾಜ್ಯಕ್ಕೆ ಇದು ತಲುಪುವಂಗೆ ಆಗಲಿ ಅಂತ ನಾನು ಹಾರೈಸುವಂಥವನಾಗಿದ್ದೇನೆ. ಸೊ ಈ ಸಮಯದಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಪರಿಶುದ್ಧನು ಪರಿಶುದ್ಧನಾಗಿರುವಂಥ ನಮ್ಮ
ಪರಲೋಕದ ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನೇ, ಸ್ವಾಮಿ ಸಮಯದಲ್ಲಿ ವಿಶೇಷವಾಗಿ ದೇವರೇ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಸಮಾಜಕ್ಕೆ ಒಂದು ಅತ್ಯುತ್ತಮವಾದಂಥ ಕೊಡುಗೆಯನ್ನು ಕೊಡಬೇಕೆಂದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಗಲಿ, ಸಾಮಾಜಿಕ ತಿಳುವಳಿಕೆಯನ್ನು ಹುಟ್ಟಿಸುವುದರಲ್ಲಿ ಆಗಲಿ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವಂಥದ್ರಲ್ಲಿ ಆಗಲಿ, ಮತ್ತು ಸ್ವಾಮಿ ಜನರಿಗೆ ಒಂದು ನೈತಿಕ ಮೌಲ್ಯವನ್ನು ಗುರುತುಪಡಿಸುವುದಕ್ಕೋಸ್ಕರ ದೇವರೇ ಇವರು ಪಡುವಂಥ ಈ ಪ್ರಯಾಸದಲ್ಲಿ ನಿನ್ನ ಪ್ರಸನ್ನತೆ, ನಿನ್ನ ಆಶೀರ್ವಾದ, ಮತ್ತು ಸ್ವಾಮಿ ಇವರು ರೆಕಾರ್ಡ್ ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸಹ ಜನರ ಹೃದಯಗಳನ್ನು ತಲುಪುವಂತೆ ನೀನು ಕಾರ್ಯ ಸಾಧಿಸಬೇಕೆಂದು ಈ ಸಮಯದಲ್ಲಿ ಬೇಡಿಕೊಳ್ಳುತ್ತೇವೆ. ದೇವರೇ, ನಾವು ಕಳೆಯುವಂಥ ಒಂದು ಸ್ವಲ್ಪ ಗಳಿಗೆ ಅದು ನಿನಗೆ ಮಹಿಮಕರವಾಗಿ ನಮಗೆ ಆಶೀರ್ವಾದಕರವಾಗಿರುವಂತೆ ಸಹಾಯ ಮಾಡು. ಯೇಸು ಸ್ವಾಮಿಯ ಹೆಸರನ್ನು ಬೇಡುತ್ತೇವೆ ತಂದೆ, ಆಮೇನ್. ಈ ಒಂದು ಸಮಯದಲ್ಲಿ ಪವಿತ್ರ ಗ್ರಂಥದಿಂದ ಕೆಲವು ವಚನಗಳನ್ನು ಓದುವುದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ದೇವರ ವಾಕ್ಯವೆಂಬುದಾಗಿ ನಾವು ನಂಬುವಂಥ ಈ ಸತ್ಯವೇದದ ಮೂಲಕವಾಗಿ ಕೆಲವು ವಚನಗಳನ್ನ ಓದುವ ಸಮಯದಲ್ಲಿ ಅವು ನಮಗೆ ಆಶೀರ್ವಚನಗಳಾಗಿ ಯಾವಾಗಲೂ ಇರುವಂಥವುಗಳಾಗಿವೆ. ಅದಕ್ಕಾಗಿ ಈ ಒಂದು ಸಮಯದಲ್ಲಿ ಒಂದು ವಚನ ಮಾತ್ರ ನಾನು ನಿಮಗೆ ಓದೋದಕ್ಕೆ ಇಷ್ಟಪಡ್ತೇನೆ. ಅದು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಹೇಳಿದಂಥ ಒಂದು ಮಾತು. ಏನಂತ ಹೇಳಿದರೆ, ಅದು ಭಕ್ತನಾದ ಯೋಹಾನನು ಬರೆದಂಥ ಈ ಒಂದು ಸುವಾರ್ತೆಯಲ್ಲಿ 10ನೇ ಅಧ್ಯಾಯದಲ್ಲಿ 10ನೇ ವಚನದಲ್ಲಿ ಕೊನೆಯ ಭಾಗ, ನಾನಾದರವುಗಳಿಗೆ ಜೀವವಿರಬೇಕೆಂತಲೂ ಸಮೃದ್ಧಿ ಇರಬೇಕೆಂತಲೂ ಬಂದೆನು ಎಂಬುದಾಗಿ ಇಲ್ಲಿ ಬೈಬಲ್ನಲ್ಲಿ ಬರೆದಿದೆ. ನಾನಾದರವುಗಳಿಗೆ ಜೀವ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು ಎಂಬುದಾಗಿ. ಇವತ್ತಿನ ದಿವಸ ಇಡೀ ಲೋಕವೆಲ್ಲ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡ್ತಾ ಇದೆ. ಈ ಸಮಯದಲ್ಲಿ ಈ ಒಂದು ಅವಕಾಶವನ್ನು ತೆಗೆದುಕೊಂಡು ಇಲ್ಲಿರುವಂಥ ಎಲ್ಲ ನನ್ನ ಪ್ರಿಯ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ಹೇಳುವಂಥವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತು ಡಿಸೆಂಬರ್ ತಿಂಗಳ ಶುರುವಾದರೆ ಸಾಕು, ಎಲ್ಲ ಕಡೆಗಳಲ್ಲೂ ಕ್ರಿಸ್ಮಸ್ ಹಬ್ಬದ ಆ ಸಡಗರ ಆಡಂಬರ ಶುರುವಾಗ್ತದೆ. ಮತ್ತು ಈ ಒಂದು ಸಮಯದಲ್ಲಿ ನಾನು ಬೆಳಗ್ಗೆ ನಮ್ಮ ಚರ್ಚ್ನಲ್ಲಿ ಒಂದು ಆರಾಧನೆ ಆಯಿತು, ಮಧ್ಯಾಹ್ನ ಇನ್ನೊಂದು ಕಡೆ ಹೋಗಿದ್ದೆ, ಮತ್ತು 4 ಗಂಟೆ ಅಲಿ ಸಾಬ್ ಅವರು ಹೇಳಿದಾಗ ಆಯಿತು ಬರ್ತೀನಿ ಅಂತ ಹೇಳಿದ್ದೆ, ಮತ್ತು ಇವತ್ತು ಎಷ್ಟೊತ್ತಿಗೆ ನಾವು ಸೇರಿ ಬಂದಿದ್ದೇವೆ. ಒಂದೆರಡು ಮಾತುಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡುವಂಥದ್ದು ಇದು ಕ್ರೈಸ್ತರು ಮಾಡುವಂಥ ಹಬ್ಬ ಅಲ್ಲ. ಯಾಕೆಂದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವೇನೆಂದರೆ, ಯೇಸು ಸ್ವಾಮಿ ಹೇಳುವಂಥ ಮಾತೇನೆಂದರೆ, ನಾನಾದರೂ ಅವುಗಳಿಗೆ ಜೀವ ಇರಬೇಕೆಂತಲೂ ಅದು ಸಮೃದ್ಧಿ ಇರಬೇಕೆಂತಲೂ ಬಂದೆ ಅಂದರೆ, ಅಲ್ಲಿ ವಿಧೌಟ್ ಡಿಸ್ಕ್ರಿಮಿನೇಷನ್ ಆಫ್ ಎನಿ ಕಾಸ್ಟ್ ಕ್ರೀಡ್ ಹೀ ಸ್ಪೀಕಿಂಗ್ ಅಬೌಟ್ ದಟ್. ಯಾವುದೇ ಜಾತಿ, ಕುಲ, ಜನಾಂಗ, ಭಾಷೆ ಯಾರಿಗೂ ಸಂಬಂಧಪಟ್ಟಿಲ್ಲ ಆ ಮಾತು. ಅದೇನಂತ ಹೇಳಿದ್ರೆ, ಸರ್ವ ಲೋಕಗಳಿಗೆ ಅದು ಸಂಬಂಧಪಟ್ಟಿದೆ. ಇವತ್ತಿನ ದಿವಸ ದೇವರ ವಾಕ್ಯ ಹೇಳ್ತದೇನೆಂದರೆ, ಯೇಸು ಸ್ವಾಮಿ ಲೋಕಕ್ಕೆ ಬಂದಂಥದ್ದು ಜಾತಿಯನ್ನು ಸೃಷ್ಟಿ ಮಾಡೋದಕ್ಕಲ್ಲ, ಒಂದು ಜನಾಂಗವನ್ನು ಸೃಷ್ಟಿ ಮಾಡೋದಕ್ಕೆಲ್ಲ, ಅಥವಾ ಈ ಲೋಕದಲ್ಲಿ ಬಂದು ಒಂದು ಹೊಸ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿ ಅದಕ್ಕೆ ತಾನು ಒಡೆಯನಾಗಬೇಕೆಂಬುದಾಗಿ ಆತನು ಯಾವತ್ತೂ ಬರಲಿಲ್ಲ. ಆತನು ಬಂದಿದ್ದೇನೆ ಅಂತ ಹೇಳಿದ್ರೆ, ಲೋಕರಕ್ಷಕನಾಗಿ ಬಂದೆ ಎಂಬುದಾಗಿ. ಸೊ ಈ ಸಮಯದಲ್ಲಿ ನಾವು ಕ್ರಿಸ್ಮಸ್ ಹಬ್ಬದ ನಿಜವಾದ ಸಂದೇಶ ಏನಂತ ಹೇಳಿದ್ರೆ, ಅನಾದಿ ಕಾಲದಿಂದಲೂ ಸ್ವಅಸ್ತಿತ್ವದಲ್ಲಿ ನಿರಂತರವಾಗಿ ದೇವರಾಗಿದ್ದಂಥ ಯೇಸು ಕ್ರಿಸ್ತನು, ಆತನು ಮನುಷ್ಯರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವುದಕ್ಕೋಸ್ಕರ, ಪಾಪಕ್ಕೆ ಬರಬೇಕಾದಂಥ ಶಿಕ್ಷೆಯಿಂದ ಕಾಪಾಡೋದಕ್ಕೋಸ್ಕರ ಆತನು ಮನುಷ್ಯನಾಗಿ ಜನಿಸಿ ಬಂದ. ಮನುಷ್ಯನಾಗಿ ಜನಿಸಿ ಬಂದಂಥ ಸಮಯದಲ್ಲಿ ಆತ್ಮೀಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ, ವೈಯಕ್ತಿಕವಾಗಿ ಆತನಿಗಿರುವಂಥ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡೋದಕ್ಕೋಸ್ಕರ ಯೇಸು ಸ್ವಾಮಿ ಬಂದರೆಂಬುದಾಗಿ ನೋಡ್ತೇವೆ. ಮತ್ತು ಯೇಸು ಸ್ವಾಮಿ ಹೇಳ್ತಾರೆ, ಎಲ್ಲ ಕಷ್ಟಪಡೋರೇ, ಹೊರೆ ಹೊತ್ತವರೇ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಅಂತ ಹೇಳಿಬಿಟ್ಟು, ನಿಮ್ಮ ಚಿಂತಾಭಾರಗಳು ನನ್ನ ಮೇಲೆ ಹಾಕ್ರಿ, ನಾನು ನಿಮಗೋಸ್ಕರ ಚಿಂತಿಸ್ತೇನೆ ಎಂಬುದಾಗಿ. ಸೊ ಈ ಸಮಯದಲ್ಲಿ ನಿಜವಾಗಿಯೂ ಯೇಸು ಸ್ವಾಮಿ ಬಂದಂಥ ಉದ್ದೇಶ ಧರ್ಮ ಸ್ಥಾಪನೆ ಮಾಡೋದಕ್ಕೋಸ್ಕರ ಅಲ್ಲ. ಬೈಬಲ್ನಲ್ಲಿ ನಿಮಗೆ ನಾನು ಇದು ಒಂದು ಓಪನ್ ಸವಾಲು ನಾನು ಹೇಳ್ತೇನೆ, ಏನಂದರೆ ಬೈಬಲ್ನಲ್ಲಿ ಸತ್ಯವೇದ ಅನ್ನುವಂಥದ್ದು ಇದೇನಿದೆ, ಇದರಲ್ಲಿ ಇದು ಕ್ರಿಶ್ಚಿಯನ್ರಿಗೋಸ್ಕರ ಅಂತ ಎಲ್ಲಾದರೂ ಬರೆದಿದ್ದರೆ ನಾನು ಬೈಬಲ್ನ ಬಿಟ್ಟು ಹೋಗ್ಬಿಡ್ತೀನಿ. ಕ್ರಿಶ್ಚಿಯನ್ರಿಗಂತ ಬರೆದಿಲ್ಲ ಇದು. ಇದು ಸರ್ವ ಲೋಕಗಳಿರುವಂಥ ಪ್ರತಿಯೊಬ್ಬ ಮಾನವನಿಗೂ ಸಹಿತ ಅನ್ವಯಿಸತಕ್ಕಂಥ ಒಂದು ಪವಿತ್ರವಾದ ಗ್ರಂಥ. ಸೊ ಅದಕ್ಕೆ ಯೇಸು ಸ್ವಾಮಿ ಬಂದಿರುವಂಥದ್ದು ಸಹಿತ ಆತನು ಯಾವುದೇ ಒಂದು ಕುಲ, ಜನಾಂಗ, ಭಾಷೆಯವರಿಗೋಸ್ಕರ ಬರಲಿಲ್ಲ. ಆತನು ಎಲ್ಲ ಲೋಕದ ಜನರನ್ನ ಪ್ರೀತಿ ಮಾಡಿ ಬಂದ. ಮತ್ತು ಅದಕ್ಕೆ ಆತನು ಹೇಳ್ತಾನೆ, ನಾನು ಅವರಿಗೋಸ್ಕರ ಜೀವ ಇರಬೇಕು, ನಾನು ಬಂದ ಮೇಲೆ ಅವರಿಗೆ ಜೀವ ಇರಬೇಕು, ಅದು ಸಮೃದ್ಧಿಯಾಗಿರಬೇಕು. ಇವತ್ತು ನಾನು ಹಾರೈಸುವಂಥದ್ದು ಅದೇ. ಏನಂತ ಹೇಳಿದ್ರೆ, ನಮ್ಮ ಇಲ್ಲಿರುವಂಥ
ಎಲ್ಲ ಗಣ್ಯರಿಗೆ ನಾನು ಇವತ್ತು ಒಂದು ಆಶ್ವಾಸನೆ ದೇವರ ವಾಕ್ಯದ ಮೂಲಕವಾಗಿ ಕೊಡುವಂಥದ್ದು ಇದೆ ಏನಂತ ಹೇಳಿದ್ರೆ ಇಲ್ಲಿ ಜೀವ ಇರುವುದಕ್ಕೆ ಹೋಗ್ತಾ ಇದೆ ಮತ್ತು ಅದು ಸಮೃದ್ಧಿಯಾಗಿ ಇರೋದಕ್ಕೆ ಹೋಗ್ತಾ ಇದೆ. ಇನ್ಮೇಲೆ ಈ ಟಿ ವಿ ಚಾನಲ್ ಮೂಲಕವಾಗಿ ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸಹಿತ ಜನರ ಒಂದು ಹೃದಯಗಳನ್ನು ಗೆಲ್ತದೆ, ಜನರ ಮನೋನೇತ್ರಗಳನ್ನು ಬೆಳಗಿಸ್ತದೆ ಮತ್ತು ಜನರು ಇದನ್ನು ಯಾವಾಗ ಈ ಕಾರ್ಯಕ್ರಮ ಬರ್ತದೋ ಅಂತ ಕಾಯ್ಕೊಂಡು ಕೂತ್ಕೊಳ್ಳುವಂಥ ರೀತಿಯಲ್ಲಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ ಅಂತ ನಾನು ನಂಬುವಂಥವನಾಗಿದ್ದೇನೆ. ಸೊ ಈ ಸಮಯದಲ್ಲಿ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆಶೀರ್ವಾದವನ್ನು ನಾನು ಹೇಳುವಂಥವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತ ನಿಮಗೆ ಜೀವವನ್ನು ಕೊಡಲಿ ಮತ್ತು ಅದನ್ನು ಸಮೃದ್ಧಿಯಾಗಿ ಕೊಡಲಿ. ಇಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸಹಿತ ಜನರ ಹೃದಯಗಳನ್ನು ತಲುಪಿ ಜನರು ಆ ಒಂದು ವಿಷಯ ಯಾವುದು ಯಾವ ವಿಷಯದಲ್ಲಿ ನೀವು ಅದನ್ನು ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತೀರೋ ಆ ವಿಷಯದಲ್ಲಿ ಆ ಜನರಿಗೆ ಒಳ್ಳೆಯ ತರಬೇತಿ, ಒಳ್ಳೆಯ ಒಂದು ತಿಳುವಳಿಕೆ ಜನರು ಹೊಂದಿಕೊಳ್ಳಿ ಎಂಬುದಾಗಿ ದೇವರ ಹೆಸರಿನಲ್ಲಿ ಹಾರೈಸುವಂಥವನಾಗಿದ್ದೇನೆ. ನನ್ನ ಹತ್ತಿರ ಬರುವಂಥವ್ರು ನಾನು ಎಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ ಹೇಳಿ ಈ ಲೋಕದಲ್ಲಿ ಸ್ವಾಮಿ ನಮ್ಮನ್ನು ಕರೆದು ಪ್ರೀತಿಯಿಂದ ನಮ್ಮನ್ನು ಸಂಬೋಧಿಸಿ ಪ್ರೀತಿಯಿಂದ ನಮ್ಮೊಂದಿಗೆ ಮಾತನಾಡಿ ಪ್ರೀತಿಯಿಂದ ನಮ್ಮಲ್ಲಿರುವಂಥ ತಪ್ಪುಗಳನ್ನು ಸರಿಪಡಿಸಿ ತಿದ್ದಿ ಸರಿಪಡಿಸಿ ಸ್ವಾಮಿ ನಮಗೋಸ್ಕರವೇ ಸ್ವಾಮಿ ನೀನು ಶಿಲುಬೆ ಮೇಲೆ ಪ್ರಾಣ ಕೊಟ್ಟು ಸತ್ತು ಹೂಣಲ್ಪಟ್ಟು ಜೀವಿತನಾಗಿ ಎದ್ದು ಬಂದಂಥ ದೇವರಾಗಿದ್ದೀಯ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ವಿಶೇಷವಾಗಿ ಕಿಷ್ಕಿಂದ ಟಿ ವಿ ಈ ಒಂದು ಮುಂದೆ ನಡೆಯಬೇಕಾದ ಈ ಒಂದು ಕಾರ್ಯಕ್ರಮಗಳೆಲ್ಲವೂ ನಿನ್ನ ಕೃಪೆಗಳ ಹಸ್ತಲ ಒಪ್ಪಿಸಿಕೊಡುತ್ತೇವೆ. ದೇವರೇ, ಅವರು ಇಟ್ಟುಕೊಂಡಂಥ ಗುರಿ ನೀನು ಬಲ್ಲಾತನಾಗಿದ್ದಿ, ಅವರ ಆಲೋಚನೆಗಳು ನೀನು ಬಲ್ಲಾತನಾಗಿದ್ದಿ. ದೇವರೇ, ನಿನ್ನಿಂದ ಆಶೀರ್ವಾದ ಬೇಕೆಂಬುದಾಗಿ ಅಲ್ಪದಾಸನಾದ ನನ್ನನ್ನು ಕರೆದು ಅವರು ಈ ಒಂದು ಕಾರ್ಯಕ್ರಮವನ್ನು ಶುರುವಾತು ಮಾಡುತ್ತಿರುವಾಗ ಪರಲೋಕದ ದ್ವಾರಗಳನ್ನು ತೆರೆದು ಆಶೀರ್ವಾದ ಮಳೆಯನ್ನು ಸುರಿಸು. ಇಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು, ರೆಕಾರ್ಡ್ ಆಗುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು, ಬರುವಂಥ ಪ್ರತಿಯೊಂದು ಜನರು ದೇವರೇ ಇಲ್ಲಿಂದ ಆಶೀರ್ವಾದವನ್ನು ಸಮಾಜಕ್ಕೆ ಅವರು ಸ್ವಾಮಿ ತಿಳಿಸುವಂತಹ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೆ ನೀನು ಕೃಪೆ ಅನುಗ್ರಹಿಸು. ಮತ್ತು ದೇವ, ಈ ಸಮಯದಲ್ಲಿ ಇಲ್ಲಿ ಈ ಪ್ರಸ್ತುತವಾಗಿಲ್ಲಿರುವಂಥವರು ಶಾಮಿದ್ ಮನಿಯಾರ ಸಾಹೇಬ್ ಅವರು, ಸೈಯದ್ ಅಲಿ ಸಾಹೇಬ್ ಅವರು ಮತ್ತು ಗದ್ವಾಲ್ ಕಾಸಿಂ ಸಾಬ್ ಅವರು ಮತ್ತು ಜನದ್ರಿ ದೊಡ್ಡಯ್ಯ ಅವರು, ರಾಜೇಂದ್ರ ಕೊಠಾರಿ ಮತ್ತು ಮೊಹಮ್ಮದ್ ಜಬ್ಬರ್ ಮತ್ತು ಸರ್ವೇಶ್ ವಸ್ತ್ರದೇವರೆಲ್ಲರನ್ನ ನಿನ್ನ ಕೃಪೆಗಳ ಸಲಭಿಸಿಕೊಡ್ತೇವೆ. ಹೌದಪ್ಪ ದೇವರೇ, ಸಮಾಜದಲ್ಲಿ ಒಂದು ದೇವರೇ ಉತ್ತಮ ಸ್ಥಾನಗಳನ್ನು ಹೊಂದಿಕೊಂಡವರಾಗಿ ದೇವರ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡಬೇಕೆಂಬುದಾಗಿ ಆಲೋಚನೆ ಮಾಡಿ ವಿಶೇಷವಾಗಿ ದೇವರೇ ಈ ಸಮಯದಲ್ಲಿ ಸೈಯದ್ ಅಲಿಯವರು ಈ ಒಂದು ಕಿಷ್ಕಿಂದ ಟಿ ವಿಯನ್ನು ಚಾನಲನ್ನು ಕೈಗೆತ್ತಿಕೊಂಡಿರುವಂಥ ಸಮಯದಲ್ಲಿ ದೇವ ನಿನ್ನ ನಮ್ಮಗನನ್ನು ಆಶ್ವಾದಿಸು. ದೇವರೇ, ಮುಂಬರುವ ದಿನಗಳಲ್ಲಿ ಅಪ್ಪ ದೇವರೇ ಇದು ಅದ್ಭುತವಾಗಿ ನಡೆದು ಅನೇಕ ಜನರು ಸ್ವಾಮಿ ಇದರ ಮೂಲಕವಾಗಿ ದೇವರೇ ಒಂದು ದೈವ ಮಾರ್ಗವನ್ನಾಗಲಿ ಮತ್ತು ಸ್ವಾಮಿ ವಿಶೇಷವಾಗಿ ಒಂದು ಸಮಾಜಕ್ಕೆ ನೈತಿಕ ಹೊಣೆಯನ್ನು ಅವರು ಅರ್ಥ ಮಾಡಿಕೊಳ್ಳುವುದರಲ್ಲಿ ಆಗಲಿ, ವಿದ್ಯಾಭ್ಯಾಸದಲ್ಲಿ ಆಗಲಿ, ಎಲ್ಲದರಲ್ಲಿಯೂ ದೇವರನ್ನು ಶ್ರೇಷ್ಠವಾದ ಜ್ಞಾನ ಇಲ್ಲಿಂದ ಹೊರಟು ಹೋಗುವಂತೆ ಕೃಪೆ ಅನುಗ್ರಹಿಸಬೇಕೆಂದು ತಂದೆ ಮಗ ಪವಿತ್ರಾತ್ಮನೆಂಬ ತ್ರೇಕ ದೇವರ ಹೆಸರಿನಲ್ಲಿ ಈ ಒಂದು ಚಾನಲನ್ನು ಪ್ರತಿಷ್ಠೆಪಡಿಸಿ ಆಶೀರ್ವಾದ ಮಾಡಿ ನಿನ್ನ ಹೆಸರು ಬೇಡಿಕೊಳ್ಳುತ್ತೇವೆ ತಂದೆ. ಆಮೇನ್. ಗಂಗಾವತಿ ನಗರದಲ್ಲಿ ನೂತನವಾಗಿ ಕಿಷ್ಕಿಂದ ಟಿ ವಿ ಎಂಬ ನಾಮದಿಂದ ನ್ಯೂಸ್ ಚಾನಲನ್ನು ಪ್ರಾರಂಭವಾಗಿದೆ. ಇದರ ಮಾಲೀಕತ್ವ ಶ್ರೀ ಸೈಯದ್ ಅಲಿರವರ ನೇತೃತ್ವದಲ್ಲಿ ಈ ಒಂದು ನ್ಯೂಸ್ ಚಾನಲ್ ನಡೆಯಲಿದೆ. ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಸಮಾಜದ ಸೇವೆಗಾಗಲಿ ಅಥವಾ ಪ್ರತಿಯೊಂದು ವಿಷಯಗಳನ್ನು ಜನಗಳ ಗಮನಕ್ಕೆ ತರಲಿಕ್ಕೆ ಈ ನ್ಯೂಸನ್ನು ಕಿಷ್ಕಿಂದ ಟಿ ವಿ ಪ್ರಯತ್ನ ಮಾಡುತ್ತದೆ ಅಂಥೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆ ಜೊತೆಯಾಗಿ ಊರಲ್ಲಿ, ನಗರದಲ್ಲಿ ಆಗಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ಆಗಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಆಗಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಬರ್ತಕ್ಕಂಥ ಚರ್ಚೆ ವಿಷಯಗಳ ಬಗ್ಗೆ ಸಹಿತ ಇಲ್ಲಿ ಒಂದು ಡಿಬೇಟ್ ಕಾರ್ಯಕ್ರಮ ಸಹಿತ ನಡೆಯಲಿದೆ ಅಂತೇಳಿ ಕೇಳಿ ಬಹಳ ಸಂತೋಷವಾಯಿತು ನನಗೆ. ಸೊ ಇಂತಹ ಚರ್ಚೆಗಳು ನಡೆದಂಗೆಲ್ಲ
युवक सहित वो माहिति सिगुत्तदे मत्ते आसक्ति सहित अवरिगे उंटागुत्तदे ई न्यूज गळन्नु नोडलिक्के वंदे कड़े वलियदे अदु समाजदल्लि इरतक्कंत अंकु डोंकुगळन्नु प्रतियोब्बरिगे तोरिसतक्कंत केलस माडिद्रे आग जनगळु सहित आ ओंदु न्यूज चानलिन बग्गे बहळष्टु हेम्मे व्यक्तपडिसुत्तारे बहळ प्रीतियिंद आ चानलन्नु प्रतियोब्बरु नोड्तारे अंत हेळि ई संदर्भदल्लि हेळोके बयसुत्ता नूतनवागि एनो ಗುರುಗಳ ಪ್ರತಿಯೊಬ್ಬರ ಒಂದು ಆಶೀರ್ವಾದದಿಂದ ಇವತ್ತು ಕವತಾಳಂ ಗುರುಗಳಾಗಲಿ ಅಥವಾ ಗೌಸಿದ್ದೇಶ್ವರ ಸ್ವಾಮೀಜಿಗಳವರಾಗಲಿ ಕಲಮಠ ಸ್ವಾಮೀಜಿಗಳವರಾಗಲಿ ಮತ್ತೆ ಅನೇಕ ಗುರುಗಳವರ ಆಶೀರ್ವಾದದಿಂದ ಈ ಒಂದು ಕಿಷ್ಕಿಂದ ಟಿವಿ ಅಂತ ಹೇಳಿ ನೂತನವಾಗಿ ಏನು ನ್ಯೂಸ್ ಚಾನೆಲ್ ಪ್ರಾರಂಭವಾಗಿದೆ ಇದಕ್ಕೆ ನಾನು ಸಹಿತ ಮನಪೂರ್ವಕವಾಗಿ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ ಮುಂಬರುವ ದಿನಗಳಲ್ಲಿ ತುಂಬಾ ಯಶಸ್ವಿಯಾಗಿ ಈ ಒಂದು ಚಾನೆಲ್ ನಡೆಯಲಿ ಪ್ರತಿಯೊಬ್ಬರಿಗೆ ಪ್ರೀತಿಯ ಪಾತ್ರರಾಗಿ ಇದು ಉಳಿಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತಾ ಇದ್ದೀನಿ ಧನ್ಯವಾದಗಳು ಇವತ್ತು ನಮ್ಮ ಗುರುಗಳಲ್ಲಿ ಒಂದು ಒಳ್ಳೆಯ ಸಮಯ ಬಂದಿದೆ ಒಂದು ಹೊಸ ಟಿವಿ ಚಾನೆಲ್ ಅದು ಒಂದು ಐತಿಹಾಸಿಕ ಹೆಸರಲ್ಲಿ ಇರತಕ್ಕಂತ ಒಂದು ಟಿವಿ ಚಾನೆಲ್ ಹಾಗಾದರೆ ಇದು ಇಡೀ ಭಾರತ ದೇಶದಲ್ಲಿ ಪ್ರಸಿದ್ಧವಾದಂಥ ಕಿಷ್ಕಿಂಧ ಕ್ಷೇತ್ರದ ಹೆಸರಲ್ಲಿ ನಮ್ಮ ಸ್ನೇಹಿತರು ನಮ್ಮ ಅವ್ರ ತಂದೆ ಗುರುರ ನಮ್ಮ ಕುಟುಂಬದ ಒಬ್ಬ ಸದಸ್ಯರಾಗಿದ್ದರು ಪ್ರೌಢ ಸಾರ್ವಜನಿಕರು ನಮ್ಮ ಸ್ನೇಹಿತರು ಇವತ್ತು ಈ ಕಿಷ್ಕಿಂಧ ಟಿವಿ ಚಾನೆಲ್ ಅನ್ನು ಪ್ರಾರಂಭವನ್ನು ಮಾಡಿದ್ದಾರೆ ಇದಕ್ಕೆ ನಮ್ಮ ತುಂಬ ಹೃದಯದಿಂದ ಅವ್ರಿಗೂ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದ್ರೆ ಇದು ಟಿವಿ ಚಾನೆಲ್ ಮುಖಾಂತರ ಇವತ್ತು ಸಾಕಷ್ಟು ಸಂದೇಶಗಳನ್ನು ಶಾಂತಿ ಸಂದೇಶಗಳನ್ನು ಮತ್ತು ಯುವಕರ ಒಂದು ಪ್ರೋತ್ಸಾಹ ಕೊಟ್ಟಿರ್ತದೆ ಜನರಲ್ಲಿ ಮತ್ತು ಎಲ್ಲಾ ವರ್ಗದ ಜನರಿಗೆ ಅವರ ಕ್ಷೇತ್ರದಲ್ಲಿ ಇರತಕ್ಕಂಥ ರೈತರಾಗಲಿ ಮತ್ತು ಕಾರ್ಮಿಕರಾಗಲಿ ಮತ್ತು ಉದ್ಯೋಗದಲ್ಲಿರ್ತಕ್ಕಂಥ ಜನರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಚಾನೆಲ್ ಇವತ್ತು ಕಿಷ್ಕಿಂಧ ಟಿವಿ ಆಗ್ತದೆ ಯಾಕಂದ್ರೆ ಬಹಳಷ್ಟು ಚಾನೆಲ್ಗಳು ನಮಗೆ ಕೆಲವು ಬೇಸರ ಉಂಟಾಗ್ತದೆ ಯಾಕಂದ್ರೆ ಅವೇ ತೋರಿಸ್ತಾರೆ ಅದೇ ಆದ್ರೆ ಈ ಟಿವಿ ಚಾನೆಲ್ ಇವತ್ತು ನಮ್ಮ ಸಹದಲ್ಲಿ ಇರ್ತಕ್ಕಂಥದ್ದು ಜನಪರವಾಗಿರ್ತಕ್ಕಂಥ ಇದು ನ್ಯೂಸ್ ಚಾನೆಲ್ ಆಗ್ತದೆ ಇದರಿಂದ ಇವತ್ತು ಈ ಚಾನೆಲ್ ಏನಪ್ಪ ಅಂದ್ರೆ ಇದಕ್ಕೆ ಹೃದಯ ಆಗಿದೆ ಕಿಷ್ಕಿಂಧ ಟಿವಿ ಇದು ಬಹಳ ಪ್ರಸಿದ್ಧವಾಗಿ ಐದು ಜಿಲ್ಲೆಗಳು ರಾಯಚೂರು ಬಳ್ಳಾರಿ ಕೊಪ್ಪಳ ಮತ್ತು ಬಾಗಲಕೋಟೆ ನೂತನ ಜಿಲ್ಲೆಯಾದಂತಹ ವಿಜಯನಗರ ಜಿಲ್ಲೆ ಇವೆಲ್ಲ ಒಂದು ಒಳ್ಳೆಯ ಹೆಸರನ್ನು ತಗೊಂಡು ಮುಂದೆ ನಮ್ಮ ಜಿಲ್ಲೆಗೆ ಒಂದು ಉತ್ತಮವಾದಂತಹ ಒಂದು ನ್ಯೂಸ್ ಚಾನೆಲ್ ಆಗಿರುತ್ತೆ ಭಗವಂತನ ಪ್ರಾರ್ಥನೆ ಮಾಡ್ತಿದ್ರು ಯಾಕಂದ್ರೆ ಇವತ್ತು ಸಹದೇವಿಯವರು ಹೋರಾಟ ಮುಟ್ಟಿದ ಹೋರಾಟ ಅವ್ರು ಸಾಕಷ್ಟು ಸಮಸ್ಯೆಗಳು ಎದುರಿಸಿ ಇವತ್ತು ಒಂದು ಹಂತಕ್ಕೆ ಬಂದಿದ್ದಾರೆ ಇವತ್ತು ಮಾಧ್ಯಮ ಮುಖಾಂತರ ನನ್ನ ಸಂದೇಶಗಳು ನಮ್ಮ ಜನರ ಅಭಿವೃದ್ಧಿಯನ್ನು ನಾವು ಮಾಡಬೇಕು ಅಂತ ಹೇಳಿ ಅದರಿಂದ ಇವತ್ತು ಅವರು ನಾನು ರಾಜಕೀಯದಿಂದ ಸ್ವಲ್ಪ ತಾತ್ಕಾಲಿಕವಾಗಿ ನಾನು ದೂರ ಇರ್ತಿದ್ದೀನಿ ನಾನು ಸಮಾಜ ಸೇವೆ ಮಾಡ್ತೀನಿ ಮಾಧ್ಯಮ ಮುಖಾಂತರ ಹೇಳಿಕೊಂಡಿದ್ದಾರೆ ಬಹಳ ಒಳ್ಳೆಯ ವಿಚಾರ ಯಾಕಂದ್ರೆ ರಾಜಕೀಯ ಇವತ್ತು ಬಹಳಷ್ಟು ಕೆಟ್ಟು ಹೋಗಿದೆ ಪರಿಸ್ಥಿತಿ ಇವತ್ತು ಭ್ರಷ್ಟಾಚಾರ ಮತ್ತು ಧರ್ಮದ ಹೆಸರ ಮೇಲೆ ರಾಜಕೀಯ ಮಾಡ್ತಾರೆ ಅಂತ ಇಂಥವೆಲ್ಲ ಇವತ್ತು ರಾಜಕೀಯದಲ್ಲಿ ಇವತ್ತು ಬೆಳವಣಿಗೆ ನಡೀತಾ ಇದೆ ಆದರೆ ಇದು ಎಲ್ಲ ದೂರ ಇರ್ತಕ್ಕಂಥ ಒಂದು ಕೆಲಸ ಅವ್ರು ಏನು ಮಾಡ್ತಾರೆ ನಿಜವಾಗ್ಲೂ ನನಗೆ ಸಂತೋಷ ಆಗ್ತದೆ ಯಾಕಂದ್ರೆ ನಾನಾದ್ರೂ ಕೂಡ ರಾಜಕೀಯದಿಂದ ಸ್ವಲ್ಪ ದೂರ ಇದ್ದು ಪ್ರಜೆಗಳೆಲ್ಲ ಸೇವೆ ಮಾಡ್ತೇವೆ ಇವತ್ತು ಯಾರಾದರೂ ಕೂಡ ಇವತ್ತು ದೂರ ಇದ್ರು ಕೂಡ ರಾಜಕೀಯ ಒಂದು ಪಕ್ಷದಿಂದ ಹೊರಗಿದ್ರು ಕೂಡ
ಸ್ವಯಂ ಶಕ್ತಿಯಿಂದ ಅವರು ಸೇವನೆ ಮಾಡ್ತಾರೆ ಅಂತ ಒಂದು ಶಕ್ತಿ ಪ್ರತಿಯೊಬ್ಬರಿಗೆ ಇರ್ತದೆ. ಅದು ನಮ್ಮ ಸೈನಿಕರಿಗೆ ಕೂಡ ಇದೆ. ಹುಟ್ಟಿನಿಂದ ಹೋರಾಟಗ ಪ್ರತಿಯೊಬ್ಬ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ನಾನು ನೋಡ್ತಾ ಇದ್ದೀನಿ. ಅವ್ರು ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಇದು ಮುಂದೆ ಈ ಟಿ ವಿ ಚಾನೆಲ್ ಅವ್ರಿಗೆ ಅವರ ಮನೆತನಕ್ಕೆ ಅವ್ರ ಕುಟುಂಬಕ್ಕೆ ಅವ್ರ ಮಕ್ಕಳಿಗೆ ಉನ್ನತ ಒಂದು ಸ್ಥಾನ ಕೊಡಲಿ, ಅವ್ರಿಗೆ ಒಂದು ಅಭಿವೃದ್ಧಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿಷ್ಕಿಂಧ ಟಿ ವಿ ನ್ಯೂಸ್ ಚಾನೆಲ್ ಇವರೆಲ್ಲರಿಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ನ್ಯೂಸ್ ರೀಡರ್ಸ್ ಎಲ್ಲರಿಗೂ ನಾನು ಶುಭಾಶಯಗಳು ಹೇಳ್ತಾ ದೇವರು ಅವರಿಗೆ ಮುಂದಿನ ದಿನ ದಿನಮಾನದಲ್ಲಿ ಯಶಸ್ಸು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ಮಾನ್ಯ ಸಯದಲ್ಲಿ ಅವರಿಗೆ ತಾವು ತಮ್ಮ ಕಿಷ್ಕಿಂಧ ಟಿ ವಿ ಕಚೇರಿಗೆ ಕರೆದುಕೊಂಡು ಬಂದಕ್ಕಾಗಿ ನಿಮ್ಗೆ ನಿಜವಾಗಲೂ ಬಹಳ ಧನ್ಯವಾದಗಳು. ನಿಮ್ಮ ಕಚೇರಿಯನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ನಮ್ಮ ಈ ಕೊಪ್ಪಳ ಜಿಲ್ಲೆಯಲ್ಲಿ ಈ ಕಿಷ್ಕಿಂಧ ಟಿ ವಿಯನ್ನು ತಾವು ಈ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಈ ಕನ್ನಡದ ಮತ್ತು ಕರ್ನಾಟಕದ ಜನತೆಗೆ ಒಂದು ಶುಭ ಕೋರಲಿ. ಮತ್ತು ನಿಮಗೂ ಕೂಡ ಈ ಚಾನಲ್ನಿಂದ ಈ ಚಾನಲನ್ನು ರಾಜ್ಯಾದ್ಯಂತ ಅಲ್ಲ ರಾಷ್ಟ್ರಾದ್ಯಂತ ಅಭಿವೃದ್ಧಿ ಆಗಲಿ ಅಂತ ತಿಳ್ಕೊಂಡು ಈ ಮೂಲಕ ತಮಗೆ ನಾನು ಹಾರೈಸಲಿಕ್ಕೆ ಬಹಳ ಇಚ್ಛೆಯನ್ನು ಪಡಿತೇನೆ. ಈ ಕಿಷ್ಕಿಂಧ ಅನ್ನೋ ಒಂದು ನಾಮವನ್ನು ತಾವೇನು ಹಾಕ್ಕೊಂಡಿದ್ದೀರಿ, ನಿಜವಾಗಲೂ ಇದು ನಮ್ಮ ಭಾರತ ದೇಶದ ಒಂದು ಐತಿಹಾಸಿಕ ಸ್ಥಳದ ಒಂದು ಕಿಷ್ಕಿಂಧ ಅನ್ನೋದು ಹನುಮಾನ್ ಹುಟ್ಟಿರ್ತಕ್ಕಂಥ ಈ ಪ್ರದೇಶದಲ್ಲಿ ಪ್ರದೇಶದ ಹೆಸರನ್ನು ನೀವು ನಮ್ಮ ಗಂಗಾವತಿ ತಾಲೂಕು ಆನೆಮಂದಿ ಸ್ಥಳದಿಂದ ಹಿಡಿದು ಇಡೀ ನೀವು ದೆಹಲಿವರೆಗೆ ಅಖಂಡ ಭಾರತದವರಿಗೆ ಕನ್ಯಾಕುಮಾರಿಯಿಂದ ಜಮ್ಮು ಆ್ಯಂಡ್ ಕಾಶ್ಮೀರವರೆಗೂ ಕೂಡ ಪ್ರಚಲಿತವಾಗಿರ್ತಕ್ಕಂಥ ಈ ಶಬ್ದ ಕಿಷ್ಕಿಂಧ ಅನ್ನೋದು ನಿಜವಾಗಲೂ ತಾವು ಇಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹ. ದೇವರು ನಿಮಗೆ ಇದರಿಂದ ಒಳ್ಳೆಯದು ಆಗಲಿ ಅಂತ ತಿಳ್ಕೊಂಡೆ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಾವು ಭಾರತದ ಸಮಸ್ತ ಪೌರರು. ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಮಾಡಲು ಭಾರತದ ಸಮಸ್ತ ಪೌರರಿಗೆ ನ್ಯಾಯ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸ್ವಾತಂತ್ರ್ಯ, ವೈಚಾರಿಕ ಅಭಿವ್ಯಕ್ತಿ, ನಂಬಿಕೆ, ವಿಶ್ವಾಸ, ಉಪಾಸನೆ, ಸಮಾನತೆ, ಅಂತಸ್ತು, ಅವಕಾಶಗಳನ್ನು, ವೈಯಕ್ತಿಕ ಆತ್ಮಗೌರವ, ರಾಷ್ಟ್ರೀಯ ಒಕ್ಕಟ್ಟು ಮತ್ತು ಐಕ್ಯತೆಗಳನ್ನು ಉದ್ದೀಪನಗೊಳಿಸಲು, ಬಂಧುತ್ವವನ್ನು ಬೆಳೆಸಲು ದೃಢ ಸಂಕಲ್ಪ ಮಾಡಿ ಈ ನಮ್ಮ ಸಂವಿಧಾನದ ರಚನಾಸಭೆಯಲ್ಲಿ 1949 ನವೆಂಬರ್ 26 ಈ ಮೂಲಕ ನಾವು ಈ ಸಂವಿಧಾನವನ್ನು ಅಂಗೀಕರಿಸಿರುವೆವು, ನೇಮಿಸಿರುವೆವು, ಆತ್ಮಾರ್ಪಣೆ ಮಾಡಿಕೊಂಡಿರುವೆವು ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಸ್ತಾವನೆ ಇಡೀ ಸಮಗ್ರ ಸಂವಿಧಾನದ ಪಕ್ಷಿ ನೋಟವನ್ನು ಈ ಒಂದು ಪ್ರಸ್ತಾವನೆ ಗಳಿಸಿಕೊಡುತ್ತದೆ ಅಂತ ನಾವು ಹೇಳೋದ್ರ ಮೂಲಕ ಈ ಸಂದರ್ಭದಲ್ಲಿ ನಮ್ಮ ಕಿಷ್ಕಿಂಧ ಚಾನಲ್ ಹೈದರಾಬಾದ್ ಕರ್ನಾಟಕದ ಬಹುದೊಡ್ಡ ದೃಶ್ಯ ಮಾಧ್ಯಮವಾಗಿ ಇಡೀ ನಾಡಿನಾದ್ಯಂತ ಪ್ರಜ್ವಲಿಸಲಿ ಅಂತ ಹೇಳೋದ್ರ ಮೂಲಕ ನಾ ಈ ಚಾನಲನ್ನು ಈ ಮೂಲಕ ಶುಭ ಹಾರೈಸ್ತೀನಿ. ನಮಸ್ಕಾರ. ಇಂದು ನೂತನವಾಗಿ ಪ್ರಾರಂಭವಾಗ್ತಿರ್ತಕ್ಕಂಥ ಕಿಷ್ಕಿಂಧ ಚಾನಲ್ನ ಉದ್ಘಾಟನೆ ಆಗಿದೆ. ಆ ಒಂದು ಚಾನಲ್ಗೆ ಮತ್ತು ಆ ಚಾನಲ್ನ ಮಾಲೀಕರಾದ ಸನ್ಮಾನ್ಯ ಶ್ರೀ ಮತ್ತು ನಮ್ಮ ಆತ್ಮೀಯರೂ ಆದ ಸನ್ಮಾನ್ಯ ಶ್ರೀಯುತ ಸೈಯದ್ ಅಲಿ ಅವರಿಗೆ ಈ ಒಂದು ಚಾನಲ್ ಮುಖಾಂತರ ಶುಭಾಶಯಗಳನ್ನು ಕೋರ್ತಾ ಈ ಚಾನಲ್ ಮುಖಾಂತರ ಈ ಚಾನಲ್ ಇವತ್ತು ನಮ್ಮ ಗಂಗಾವತಿ ಕೊಪ್ಪಳ ಜಿಲ್ಲೆಯಾದ್ಯಂತ ಮತ್ತು ನಮ್ಮ ರಾಜ್ಯಾದ್ಯಂತ ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಶೋಷಿತ ವರ್ಗಗಳ ಧ್ವನಿಯಾಗಿ ಇವತ್ತು ಕೆಲಸ ಮಾಡಲಿ. ಆ ಎಲ್ಲ ವರ್ಗಗಳಿಗೆ ನ್ಯಾಯ ದೊರಕಿಸಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಈ ಚಾನಲ್ನಿಂದ ಆಗಲಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಕೊರೋನಾ ಘಟ್ಟ ಕಾಲದಲ್ಲಿ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಬಡವರ್ಗದವರಿಗೆ ಸರ್ಕಾರದಿಂದ ಸಲ್ಲಬೇಕಾದಂಥ ಎಲ್ಲ ಯೋಜನೆಗಳನ್ನು ತಿಳಿಸಿ ಆ ಮುಖಾಂತರ ಬಡವರಿಗೆ ಸಲ್ಲಲಿ, ಆ ದಿಶೆಯಲ್ಲಿ ಈ ಒಂದು ಟಿ ವಿ ಚಾನಲ್ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಅಂತ ಹಾರೈಸ್ತಾ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ನಮಸ್ಕಾರ. ನಮ್ಮ ಗಂಗಾವತಿಯಲ್ಲಿ ಹೊಸದಾಗಿ ಪ್ರಾರಂಭವಾಗ್ತಿದ್ದಂಥ ಕಿಷ್ಕಿಂಧ ಟಿ ವಿಗೆ ಮೊದಲನೇದಾಗಿ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಚಾನಲ್ ಪ್ರಾರಂಭಿಸ್ತಿದ್ದಂಥ ಸಹೋದರರು ಸ್ನೇಹಿತರಾದಂಥ ಸೈಯದ್ ಅಲಿ ಅವರಿಗೆ ಮಾಧ್ಯಮ ಒಂದು ಮಾಧ್ಯಮ ಲೋಕದಲ್ಲಿ
उन्नत मट्ट के बेयली चानल जनांगद पारदर्शक सुद्धि प्रसरिसली अदे रीति यहा इलाके न्याय कोटली सामान्य न्याय को चानल केस अंत नान हार्ता शुभाशय को नमस्कार। समस्त गंगावती नागरिक दीपावली हब्बद शुभाशय कोवतु इंद किष्किंदासरी चानल उद्घाटने इवतु चानल इडी राज्यद्यंत बेळिली अदे रीति इवतु नेतृत्व सय्यदली चीफ आडिटर कार्यनिर्वहिसुत्तिद्दारे नानु भाविसिद्देने इवतु सरकारी कचेरी बड़र परवागि ऐन केलसगळु आगता इल्ल ई ओंदु चानल अन्नु मुख्य पात्र वहिसि बड़र परवागि ओंदु न्याय कोडतक्कंत ಕೆಲಸವನ್ನು ಈ ಚಾನೆಲ್ ಮಾಡುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ। ಇವತ್ತು ಈ ಚಾನೆಲ್ ಇನ್ನು ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಅಂತ ಹೇಳಿ ನಾನು ಶುಭಾಶಯಗಳನ್ನು ಹಾರಿಸುತ್ತೇನೆ। ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ಒಂದು ಕಿಸ್ಕಿಂದ ಚಾನೆಲ್ ಅಂತ ಹೇಳಿ ನಮ್ಮ ಹಿರಿಯರು ಮಾರ್ಗದರ್ಶಕರು ಸಯ್ಯದಲಿ ಅವರು ಒಂದು ಅದ್ಭುತವಾದ ಕಿಸ್ಕಿಂದ ಚಾನೆಲ್ ಅಂತ ಹೇಳಿ ಪ್ರಾರಂಭ ಮಾಡ್ತಾ ಇದ್ದಾರೆ। ಆ ಒಂದು ಚಾನೆಲ್ ಅನ್ನು ಇಡೀ ಕರ್ನಾಟಕದ್ಯಂತ ಒಳ್ಳೆ ಹೆಸರುವಾಸಿ ಆಗಲಿ ಅಂತ ಹೇಳಿ ಅವರಿಗೂ ಮತ್ತು ಈ ಚಾನೆಲ್ ಅವರಿಗೂ ನಾನು ಶುಭ ಹಾರೈಸುತ್ತೇನೆ। ಈ ಒಂದು ಚಾನೆಲ್ ಅನ್ನು ನಮ್ಮ ರಾಮಾಯಣದಲ್ಲಿ ಇರುವಂತ ಆಂಜನೇಯ ಹುಟ್ಟಿದ ಸ್ಥಳ ಗಂಗಾವತಿ ತಾಲೂಕು ಕಿಸ್ಕಿಂದ ಅಂತ ಹೇಳಿ ಹೆಸರಿಟ್ಟು ಭಾವೈಕ್ಯತೆಯನ್ನು ಸಾರುವಂತ ಈ ಒಂದು ಚಾನೆಲ್ ಅನ್ನು ರಾಜ್ಯ ಮಟ್ಟದಲ್ಲಿ ಒಳ್ಳೆ ಹೆಸರುವಾಸಿ ಆಗಲಿ ಅಂತ ಹೇಳಿ ನಾನು ಕೊಪ್ಪಳ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಲ್ಪಸಂಖ್ಯಾತ ಅಧ್ಯಕ್ಷನಾಗಿ ಪಕ್ಷದ ಪರವಾಗಿ ನನ್ನ ವೈಯಕ್ತಿಕ ಪರವಾಗಿ ಈ ಒಂದು ಚಾನೆಲ್ ಗೆ ನಾನು ಶುಭ ಹಾರೈಸುತ್ತೇನೆ। ನಮಸ್ಕಾರ। ನಮ್ಮ ಗಂಗಾವತಿಯಲ್ಲಿ ನೂತನವಾಗಿ ಆರಂಭವಾದ ಕಿಸ್ಕಿಂದ ಟಿವಿಯ ಸಂಚಾಲಕರಾದ ನಮ್ಮ ಸಯ್ಯದಲ್ಲಿ ಕಾಣೋರಿಗೆ ಈ ನಮ್ಮ ಎಲ್ಲರಿಗೆ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯಿಂದ ಶುಭಾಶಯಗಳನ್ನು ಹೇಳುತ್ತೇನೆ। ನೂತನವಾಗಿ ಆರಂಭವಾಗಿರುವ ಈ ಟಿವಿಯನ್ನು ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆ ಇಡೀ ಕರ್ನಾಟಕದಾದ್ಯಂತ ಮುಂದೆ ಸಂಚರಿಸಲಿದೆ। ದಯವಿಟ್ಟು ಈ ಟಿವಿಯನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ। ನಮಸ್ಕಾರ। ನಮ್ಮ ಗಂಗಾವತಿ ನಗರದಲ್ಲಿ ನೂತನವಾಗಿ ಕಿಸ್ಕಿಂದ ಟಿವಿ ಚಾನೆಲ್ ಅನ್ನು ಸ್ಥಾಪನೆ ಮಾಡಿದ್ದಾರೆ। ಇದು ಅನ್ನುತ್ತ ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿ ಎಲ್ಲಾ ಇದರಲ್ಲಿ ಮುಂದೆ ಬರಲಿ ಎಲ್ಲದಕ್ಕೂ ಬೆಳೆಯಲಿ ಎಲ್ಲದೂ ಒಳ್ಳೆ ನ್ಯೂಸ್ ತೋರಿಸ್ತಾರೆ ಅಂತ ನಾವು ವಾದಿಸಿದ್ದೀವಿ। ಇದು ಅನಂತ ಮಟ್ಟದಲ್ಲಿ ಬೆಳೆಯಲಿ ಅಂತ ಆರೋಸುತ್ತಾ ಧನ್ಯವಾದ। ಗಂಗಾವತಿಯಲ್ಲಿ ನಮ್ಮ ಸ್ನೇಹಿತರು ರೈತರು ಮತ್ತು ಹೋರಾಟಗಾರರಂತ ಶ್ರೀ ಸಯ್ಯದಲಿ ಅವರು ಅವರಿಗೆ ನಾನು ಮೊದಲನೆಯದಾಗಿ ಶುಭಾಶಯಗಳನ್ನು ಕೋರುತ್ತೇನೆ। ಸ್ನೇಹಿತರೆ, ಈ ಕಿಷ್ಕಿಂದ ಹೆಸರು ವಿಶೇಷವಾಗಿ ನಮ್ಮ ಪ್ರಾಂತ್ಯಕ್ಕೆ ಹೇಳಿ ಮಾಡಿದ ಹೆಸರು। ಪುರಾಣ ಕಾಲದಲ್ಲಿ ಕೂಡ ಸ್ಕಂದ ಪುರಾಣದಲ್ಲಿ ಕಿಷ್ಕಿಂದ ಪ್ರಾಂತ್ಯ ಅಂತ ಕರೀತಾರೆ ನಮ್ಮ ನಮ್ಮ ಪ್ರದೇಶಕ್ಕೆ। ಈ ನಮ್ಮ ಪ್ರಾಂತ್ಯದಲ್ಲಿ ಪ್ರಮುಖ ದೇವತೆಗಳು ಏನು ಅಂತಂದ್ರೆ ಗುಲಗಂಜಿ ಮಾದಸ್ವಾಮಿ ಹಂಪಿ, ಪಂಪ ವಿರೂಪಾಕ್ಷ ಶರ್ಮ ಮತ್ತು ಯಂತ್ರೋದ್ಧಾರಕ ಪ್ರಾಣದೇವರ ಗುಡಿಗಳು ಇವತ್ತಿಗೂ ಕೂಡ ಜಗತ್ ಪ್ರಸಿದ್ಧ। ಉತ್ತರ ಭಾರತದ ಕೂಡ ಈ ಕಿಷ್ಕಿಂದ ಪ್ರಾಂತ್ಯಕ್ಕೆ ಅನೇಕ ಪ್ರವಾಸಿಗರು ಯಾತ್ರಿಕರು ಬರ್ತಾ ಇದ್ದಾರೆ। ಇಂಥ ಒಂದು ಐತಿಹಾಸಿಕ ಪೌರಾಣಿಕ ಮತ್ತು ನಿರಂತರ ಸೂರ್ಯಚಂದ್ರ ಇರುವವರಿಗೂ ಇರತಕ್ಕಂಥ ಹೆಸರನ್ನು ಕಿಷ್ಕಿಂದ ಟಿವಿ ಹೆಸರನ್ನು ಸಯ್ಯದಲಿ ಅವರು ಆಯ್ಕೆ ಮಾಡಿದ್ದಾರೆ, ಅದಕ್ಕಾಗಿ ಅವರನ್ನು ನಾನು ಅಭಿನಂದಿಸ್ತೇನೆ। ಸ್ನೇಹಿತರೆ, ಶ್ರೀ ಸಯ್ಯದಲಿ ಅವರು ನಾನು ಕಂಡಂತೆ ತಮ್ಮ ಹೋರಾಟದ ಗಟ್ಟಿ ಅನುಭವಗಳಲ್ಲಿ ಈ ಒಂದು ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ, ಅವರಿಗೆ ಶುಭವಾಗಲಿ। ಮತ್ತು ಈ ಒಂದು ಚಾನೆಲ್ ದೀನ ದಲಿತರ ಶೋಷಿತರ ಪರ ಜನಪರ ಧ್ವನಿಯಾಗಿ ನಿಲ್ಲಲಿ। ಈ ಒಂದು ಚಾನೆಲ್ಗೆ ನಾನು ಸಹಕಾರ ಮಾಡಲು ಸಿದ್ಧನೆ ಅಂತ ಹೇಳ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ। ನಮಸ್ಕಾರಗಳು, ಜೈ ಹಿಂದ್, ಜೈ ಕರ್ನಾಟಕ। ಎಲ್ಲರಿಗೂ ನಮಸ್ಕಾರಗಳು. ನನ್ನ ಬಾಲ್ಯ ಸ್ನೇಹಿತರಾದಂತಹ ಸಯ್ಯದಲಿ ಅವರು ಕಿಷ್ಕಿಂದ ಎನ್ನುವಂತಹ ಹೆಸರಿನಲ್ಲಿ ಒಂದು ಚಾನೆಲ್ ಅನ್ನು ಆರಂಭಿಸುತ್ತಿದ್ದಾರೆ।
ಅವರಿಗೆ ಪ್ರಪ್ರಥಮವಾಗಿ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಅವರ ಈ ಚಾನೆಲ್ ನಾಡಿನಾದ್ಯಂತ ಅತ್ಯುತ್ತಮವಾದಂತಹ ವಿಷಯಗಳನ್ನು ಪ್ರಸಾರ ಮಾಡಲಿ. ಜನರಿಗೆ ಸಿಗಬೇಕಾದ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಯಲ್ಲಿ ಅವರು ಅವುಗಳನ್ನು ಅವರಿಗೆ ದೊರಕಿಸಿಕೊಳ್ಳುವಲ್ಲಿ ಹೋರಾಟ ಮಾಡಲಿ ಅಂತೇಳಿ ಶುಭ ಹಾರೈಸ್ತೇನೆ. ಅದೇ ರೀತಿ ಸ್ನೇಹಿತರಾದಂತಹ ಸಯ್ಯದಲ್ಲಿ ಅವರು ಕೂಡ ಹೋರಾಟದ ಮನೋಭಾವದಿಂದ ಬೆಳೆದಂತಹವರು. ವಿಶ್ವವಿಖ್ಯಾತವಾಗಿರುವಂತಹ ಕಿಷ್ಕಿಂದ ಪ್ರದೇಶದ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಇಂಥ ಒಂದು ಪುಣ್ಯಕ್ಷೇತ್ರದ ಹೆಸರಿನಲ್ಲಿ ಆರಂಭವಾಗಿತ್ತಿರುವಂತಹ ಈ ಚಾನೆಲ್ ದೇಶಾದ್ಯಂತ ಬೆಳೆಯಲಿ ಅಂತೇಳಿ ಅವರಿಗೆ ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಂದು ಕಿಷ್ಕಿಂದ ಚಾನೆಲ್ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ದು ನಿಜಕ್ಕೂ ಬಹಳ ಸಂತೋಷದ ವಿಷಯ. ಕಿಷ್ಕಿಂದ ಚಾನೆಲ್ ಇವತ್ತು ಸಯ್ಯದಲ್ಲಿ ಅನ್ನೋರು ಬಹಳ ಕೆಳಮಟ್ಟದಿಂದ ಹೋರಾಟಗಾರರಾಗಿದ್ದರಿಂದ ಈ ಕಿಷ್ಕಿಂದ ಚಾನೆಲ್ನಿಂದ ಬಡವರ ಪರವಾಗಿ ಹಾಗೂ 35 ವಾರ್ಡು ಹಾಗೂ ಗ್ರಾಮೀಣ ಭಾಗದ ಸಮಸ್ಯೆಗಳನ್ನು ಪರಿಹರಿಸುವಂಥ ಒಂದು ಕಿಷ್ಕಿಂದ ಚಾನೆಲ್ಗೆ ಆ ಒಂದು ಸಹಕಾರವನ್ನು ಇಡೀ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನರು ಸಹಕಾರ ಕೊಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀನಿ. ಅದೇ ರೀತಿಯಾಗಿ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ ಇವತ್ತು ರಾಮ ಜನ್ಮಭೂಮಿ ಆಗಿರ್ತಕ್ಕಂಥ ಈ ಒಂದು ಭತ್ತದ ನಾಡಿನಲ್ಲಿ ಏನು ಕಿಷ್ಕಿಂದ ಚಾನೆಲ್ ಅಂತಕ್ಕಂಥದ್ದು ಏನು ತೆಗೆದಿರೋದು ಚಾನಲನ್ನು ಉದ್ಘಾಟನೆ ಮಾಡಿರೋದು ವಿಶೇಷವಾಗಿ ನಮಗೆ ಬಹಳ ಸಂತೋಷದ ವಿಷಯವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಿಷ್ಕಿಂದ ಚಾನೆಲ್ ಯಶಸ್ವಿಯಾಗಿ ಏನಪ್ಪ ಅಂದರೆ ಇಡೀ ರಾಜ್ಯ ಮಟ್ಟಕ್ಕೆ ಏನಪ್ಪ ಅಂದರೆ ಗಮನಿಸ್ತಕ್ಕಂಥ ಚಾನಲ್ ಆಗಲಿ ಮತ್ತು ಎಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ. ಅದೇ ರೀತಿಯಾಗಿ ಕಿಷ್ಕಿಂದ ಚಾನೆಲ್ ಸಿಬ್ಬಂದಿಗಳ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡನ್ನು ಮಾತನ್ನು ಮುಗಿಸ್ತೇನೆ. ನಮಸ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು COVID-19 ವಾತಾವರಣದಿಂದ ಯಾವ ಹಬ್ಬಗಳನ್ನು ಆಚರಣೆ ಮಾಡುವಂಥ ವಿಚಾರದಲ್ಲಿ ಎಲ್ಲರೂ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಆದರೂ ಕೂಡ ಹಬ್ಬಗಳನ್ನು ಮುಟುಕುಗೊಳಿಸದಂತೆ ಸಂಕ್ಷಿಪ್ತವಾಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಗಂಗಾವತಿ ನಗರದಲ್ಲಿ ಇತ್ತೀಚೆಗೆ ಕಿಷ್ಕಿಂದ ಚಾನೆಲ್ ಉದ್ಘಾಟನೆಗೊಳ್ಳಲಿದೆ, ತಮ್ಮೆಲ್ಲರ ಮುಂದೆ ಬರಲಿದೆ. ತಾವೆಲ್ಲರ ಸಹಕಾರ ನೀಡಿ ಆ ಒಂದು ಚಾನೆಲ್ನನ್ನು ಪ್ರೋತ್ಸಾಹಿಸಬೇಕು. ನಾಡಿನ ಉದ್ದಗಲಕ್ಕೂ ಕರ್ನಾಟಕದಾದ್ಯಂತ ಈ ಒಂದು ಚಾನೆಲ್ ಮಾದರಿಯಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮಸ್ಕಾರ. ಗಂಗಾವತಿಯಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರತಕ್ಕಂಥ ಕಿಷ್ಕಿಂದ TV ಪ್ರಸಾರ ಹಾಗೂ ಸುದ್ದಿ ಮಾಧ್ಯಮ, ಈ ಒಂದು TV ಸಂಸ್ಥಾಪಕರಿಗೂ ಹಾಗೂ ಎಲ್ಲ TV ಸಿಬ್ಬಂದಿ ವರ್ಗದವರು ಕೂಡ ಶುಭವಾಗಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ. ನಮಸ್ಕಾರ. ನಮಸ್ಕಾರ. ಇವತ್ತು ಕಿಷ್ಕಿಂದ TV ಚಾನೆಲ್ ಗಂಗಾವತಿಯಲ್ಲಿ ಉದ್ಘಾಟನೆ ಆಗಿತ್ತು. ನಾವು ಕಿಷ್ಕಿಂದ ಚಾನೆಲ್ ಇನ್ನೂ ರಾಜ್ಯ ಮಟ್ಟದಲ್ಲಿ ಬೆಳೆದು ಆಮೇಲೆ ಸತ್ಯಾಸತ್ಯತೆಯನ್ನು ಹೊರ ಬೆಳೆಸಿ ಆಮೇಲೆ ಅನ್ಯಾಯದ ವಿರುದ್ಧ ಹೋರಾಡಲಿಕ್ಕೆ ಒಂದು ಇದು ಮಾರ್ಗದರ್ಶಿ ಆಗಲಿ ಅಂತೇಳಿ ಕೋರ್ತಾ ಎಲ್ಲರಿಗೂ ಕಿಷ್ಕಿಂದ ಚಾನೆಲ್ ಇನ್ನೂ ಹೆಚ್ಚಿನ ರೀತಿಯಿಂದ ಬೆಳೆಯಲಿ ಅಂತ ಕೋರ್ತೀನಿ. ನಮಸ್ಕಾರ. ಒಂದು ಸುಮಾರು 30-35 ವರ್ಷಗಳಿದ್ದ ಪತ್ರಿಕೋದ್ಯಮದಲ್ಲಿ ಅನುಭವ ಉಳ್ಳವರು ನಮ್ಮ ಸಯ್ಯದಲಿ ಸಾಬರು. ಇವರು ಸಮಸ್ತ ನಾಗರಿಕರ ಬಗ್ಗೆ ಏನಂದರೆ ಇವರಲ್ಲಿ ಜಾತಿ ಇನ್ನೊಂದು ಮುನ್ನೊಂದು ಯಾವುದೂ ನಾವು ಇವತ್ತಿನವರೆಗೆ ನೋಡಿಲ್ಲ. ಏನಿದ್ರು ಎಲ್ಲ ನಂದು ಎಲ್ಲ ನಾವು ನಮ್ಮವರು ಎಲ್ಲ ಬೆಳವಣಿಗೆ ಆಗಬೇಕನ್ನೋದು ಒಂದು ಭಾವನೆ ಬಿಟ್ಟಿಂದ ಇನ್ನೊಂದಿಲ್ಲ. ಅವ್ರ ಹತ್ರ ಪಕ್ಷ ಜಾತಿ ಅನ್ನೋದು ಅವ್ರಿಗೆ ಎಷ್ಟೋ ಮೈಲು ಎಷ್ಟೋ ಹರಿದಾರಿ ದೂರ ಇದೆ ಅವ್ರಿಗೆ ತಗಲೇ ಇಲ್ಲ ಅಂಥ ಮನುಷ್ಯ. ಇದೊಂದು ನಿಷ್ಪಕ್ಷಪಾತವಾಗಿ ಈ ಚಾನಲ್ ನಮ್ಮಲ್ಲಿ ಆಗಕತ್ತೈತೆ ಅಂದಾಗ ಒಂದು ಸುದೈವ ನಮ್ಮ ಕ್ಷೇತ್ರದ ನಮ್ಮ ನಗರದ ಒಂದು ಸುದೈವ ಎಲ್ಲರಿಗೂ ಒಂದು ನಿಜವಾದ ಸಂಗತಿ ಇವತ್ತಿನಿಂದ ಬಿತ್ತರಿಸ್ತಾರಲ್ಲಪ್ಪ ಅನ್ನೋದು ಒಂದು ನಮಗೊಂದು ಆಶೆ ಹುಟ್ಟಿದೆ. ಅತಿ ಶೀಘ್ರದಲ್ಲಿ ಇದು ಪ್ರಾರಂಭವಾಗಲಿದೆ. ಎಲ್ಲರೂ ಇದನ್ನು ತಪ್ಪದೇ ವೀಕ್ಷಿಸಬೇಕೆಂದು ತಮ್ಮಲ್ಲಿ ನಾನು ಕಳ್ಕೊಳ್ಳೆ. ಕರ್ನಾಟಕ ಮುಸ್ಲಿಂ ಜಮಾತ್ ಕೊಪ್ಪಳ ಜಿಲ್ಲೆಯ ನಾನು ಈ ಒಂದು ಗಂಗಾವತಿಯ ಭತ್ತದ ನಾಡು ಅನಿಸಿದ ಗಂಗಾವತಿಯಲ್ಲಿ ನಮ್ಮ ಸಹೋದರರಾಗಿರುವಂಥವರು ಹಾಗೂ ಮಾರ್ಗದರ್ಶಕರಾಗಿರುವಂಥವರು ಸಯ್ಯದಲಿಯವರು
ಕಿಷ್ಕಿಂಧಾ ಚಾನಲನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಈ ಕಿಷ್ಕಿಂಧಾ ಚಾನಲ್ ಭಾವೈಕ್ಯತೆ ಚಾನಲ್ ಆಗಿ ಉತ್ತರ ಕರ್ನಾಟಕ ಹಾಗೂ ಇಡೀ ಕರ್ನಾಟಕದಂಥ ಹೆಸರುವಾಸಿಯಾಗಲೆಂದು ಈ ಮೂಲಕ ಇವರಿಗೆ ಶುಭ ಕೋರುತ್ತೇನೆ. ಕಿಷ್ಕಿಂಧಾ ನಗರನೇ ಒಂದು ಶ್ರೇಷ್ಠವಾದ ನಗರ ಇದು. ಇಲ್ಲಿ ಅದೇ ಒಂದು ಹೆಸರು ಬಹಳ ಅಂದರೆ ಅದೇ ಹೆಸರಿಗಿರ್ತಕ್ಕಂಥ ಒಂದು ಟಿ ವಿ ಚಾನಲ್ ಕನ್ನಡ ಈ ಭಾಗದಲ್ಲಿ ಒಂದು ಉತ್ತೇಜನ ಕೊಟ್ಟು ಮತ್ತು ಒಂದು ಸಹ ಒಂದು ಖುಷಿಯಿಂದ ಮತ್ತು ಒಂದು ಅವರ ಒಂದು ಆಸೆ ಆ ಆಸೆಯಿಂದ ಇವತ್ತೇನು ಮೂಡಿ ಬರ್ತಾ ಇದೆ ಇದು ಕನ್ನಡ ಚಾನಲ್ ಕಿಷ್ಕಿಂಧಾ ಚಾನಲ್ ಕಿಷ್ಕಿಂಧಾ ಟಿ ವಿ ಅಂದರೆ ಲೋಕಲಿನ ಒಂದು ಅದ್ಭುತ ಚಾನಲ್ ಆಗ್ತಾಯಿದೆ ಇದು. ಇದಕ್ಕೆ ವೀಕ್ಷಕರು ಸಹಿತ ನೋಡಬೇಕು, ಸಂತೋಷ ಪಡಬೇಕು, ಸಹಕರಿಸಬೇಕು. ಇದು ನಮಗೆ ಖುಷಿ ಇದೆ, ಬಹಳ ಸಂತೋಷ. ಯಾಕಂದರೆ ಇಂಥ ಚಾನಲ್ ಬೇಕಾಗಿದ್ದು ಗಂಗಾವತಿ ಕ್ಷೇತ್ರಕ್ಕೆ. ಈ ಗಂಗಾವತಿ ಕ್ಷೇತ್ರದಲ್ಲಿ ಸುತ್ತಮುತ್ತ ಇರೋದಂಥ ಸ್ಥಳಗಳಂತೂ ಅದ್ಭುತವಾದ ಸ್ಥಳಗಳಿದ್ದಾವೆ. ಇಲ್ಲಿ ಜನ ಕೂಡ ಅಷ್ಟೇ ಒಳ್ಳೆಯ ಜನಗಳಿದ್ದಾರೆ, ಇದನ್ನು ಬೆಳಕಿಗೆ ತರ್ತಾ ಇದ್ದಾರೆ. ಒಳ್ಳೆಯದಾಗಲಿ, ಉತ್ತೇಜನಕ್ಕೆ ಬೆಳೀಲಿ, ಒಳ್ಳೊಳ್ಳೆ ಸುದ್ದಿಯನ್ನು ಜನಕ್ಕೆ ಮೂಡಿಸುವಲ್ಲಿ ಸಹಕಾರ ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.